हाय फ्रेंड्स नमस्कार नान लक्ष्मी एंड वेलकम टू लकी सिंपल टिप्स इवत्तु वन मोर रिव्यू वीडियो जो बंदी सो इवत्तु रेडीमेड ब्लौसस् सो रिव्यू माता इला ब्लौसस् स्टूडियो स्ट्रिंगार ब्लौसदू एंड इदन्न नान पर्चेस माडिद्दु अमेज़ॉन निंदा सो आफर टाइम अल्ली एल्लानू पर्चेस माडिदीनि ई एल्ला प्रोडक्ट लिंक डिस्क्रिप्शन बॉक्स अल्ली सिगुत्ते एंड इदर प्राइस बंदू नंगे ज्ञापक इल्ला आफर टाइम अल्ली एष्टु सिक्कित्तु नंगे अंत सो नानु एल्ला प्राइस गळन्नु स्क्रीन मेले हाक्ता इर्तीनि सो इदन्न ट्राई ऑन कूड निमगे वीडियो साइड मेले कांता होगुत्ते याव तर इदे अंत सो एल्ला ब्लौस गळु इल्ली टोटल 3 ब्लौस इदे सो ई मूरु स्टूडियो श्रृंगार ब्लौस ई मोदलु ऑलरेडी नानु रेने ब्रांड ब्लौस अन्नु रिव्यू माडिदिनि एंड वन सारी इदे ब्लौसस् गळु रिव्यू गळु नन्न चानल अल्ली ऑलरेडी इदे सो केलवोंदु लिंक ब्लौस लिंक नानु डिस्क्रिप्शन बॉक्स अल्ली कोट्टिर्तीनि वीडियो लिंक नीवु चेक माडोदन्न मात्र मरिबेडि अथवा नन्न चानल प्लेलिस्ट अथवा चानल न नीवु विजिट माडि निमगे वीडियो गळु सिगुत्ते सो ट्राई माडोदन्न मात्र मरिबेडि इवत्तु मत्ते 3 ब्लौसस् इदे सो वन बै वन नोडोण इवाग सो फस्ट वन बंदू ब्लैक स्टूडियो श्रृंगार सो फ्रंट इतर निम्गे इदु फ्रंट बटन निम्गे जेट ब्लैक इदु मटेरियल बंदू पॉलिस्टर अंत बर्दिद्रु डिस्क्रिप्शन अमेज़ॉन सो इदु तुम्बा पॉलिस्टर अंदरू कूड़ा तुम्बा सॉफ्ट सिल्क काइंड ऑफ बट्टे अनिस्ता इदे चेन्नागी शाइन कूड़ा इदे हुक क्वालिटी स्टिचिंग क्वालिटी आज यूजुअल स्टूडियो श्रृंगारदु तुम्बा चेन्नागिदे सो नोड़ी हुक क्वालिटी इदनेक्के इल्ली गोल्डन पाइपिंग कोट्टिदारे सो इदु फ्रंट एंड बैक डीप नेक ब्लौस सो ई स्लीव्स एल्बो लेंथ स्लीव इदे स्लीव एज्जल्लू कूड निमगे इल्ली गोल्डन इल्ली निमगे पाइपिंग कोट्टिद्दारे तुंबा फाइन फिनिशिंग आगिदे बट इल्ली सीक्वेंस स्लीव अल्ली मात्र इदे सीक्वेंस बरुत्ते एम्ब्रॉयडरी प्लस सीक्वेंस बरुत्ते सो इदे ई ब्लौस गे लुक कोडोदु ई ब्लौस निमगे कैजुअल वियर अथवा प्लेन सारीगळ जोते सिल्क सारी आगिरबहुदु कॉटन सारी जो इवन पार्टी वियर कूड़ा जो सारी जो इवन यूज मोबाइल इवन नेट सारी पार्टी वियर सारी सो सीक्वेंस निम्हे गोल्डल कंप्लीट सो नेचुरल लाइटल नान तोरस्ता बैक निम्हे डोरी सिगते सो डोरी कूड़ा इदु टॉसल हाकिदारे सो क्वालिटी तुम्बा चेन्नागिदे सो अगेन ओळगडे निमगे स्टूडियो श्रृंगार नीवु स्पेशली डीप नेक ब्लौस गळु पर्चेस माड्ता इद्रे अक्युरेट साइज निम्मदु ट्रू साइज एनिरुत्ते अदन्ने पर्चेस माडि सो ओळगडे निमगे आल्मोस्ट मार्जिन निमगे 1 इंच दोड्डदागुवष्टु निमगे मार्जिन कोट्टिर्तारे 2 3 स्टिच कूड इदे इदरल्ली सो नोडि इष्टु मार्जिन इदे सो नीवु ट्रू साइज़ तगोंड्रू कूड नीवु इदन्न एक्सटेंड माड्कोबहुदु अथवा बेटर नानु यूजुअली ब्लौस गळन्न 1 साइज एक्स्ट्रा पर्चेस माड्तीनि सो माडिदाग नीवु बेकिद्रे आल्ट्रेशन याव तर बेकादरू माड्कोबहुदु सो इदर ओळगडे लाइनिंग कंप्लीट प्योर कॉटन तुंबा सॉफ्ट मटेरियल क्वालिटी तुंबा चेन्नागिदे पॉलिस्टर अंत कोट्टिद्रू कूड सूपर वादंत ओंदु क्वालिटी ब्लौस इदु सो मस्ट शुड ब्लैक ब्लौस नोड़ता नोड़ी मुंदे प्रिंसेस कटिदे सो नोड़ी प्रिंसेस कटिदे क्वालिटी तुम्बा चेन्नागिदे अराउंड आई थिंक 700 प्लस ननगे सिक्कित्तु सो अमेज़ॉन प्राइम एनारू नीवु सो इन्नू कड़मे प्राइस अल्ली सिगुत्ते सो ई ब्लैक ब्लौस गे गोल्डन इन मार्जिन इदे इदु पाइपिंग अदे वंदु लुक कोड्ता इदे सो इदु बैक नेक निम्गे डेप्थ बेकादरे 10 इंच इदे नोडबहुदु इल्ली 10 इंच इदु आल्मोस्ट फ्रंट 8 टू 9 इंच वरेगू इदे इदु डेप्थ फ्रंट अद्दु बैक 10 इंच डेप्थ इदे सो निम्गे केलवंदु ई ब्लौस अल्ली
ಅಮೆಜಾನ್ ಅಲ್ಲಿ ನೀವು ನೋಡಿದಾಗ ಈ ಫ್ರಂಟ್ ಅಂಡ್ ಬ್ಯಾಕ್ ನೆಕ್ ಗಳು ಎಷ್ಟು ಡೆಪ್ತ್ ಇದೆ ಅಂತ ಗೊತ್ತಾಗಲ್ಲ. ಸೊ ಅದಕ್ಕೆ ನಾನು ಈಚ್ ಬ್ಲೌಸ್ ಅದು ಫ್ರಂಟ್ ಅಂಡ್ ಬ್ಯಾಕ್ ಡೆಪ್ತ್ ಹೇಳ್ತೀನಿ. ಯೂಶ್ವಲಿ ಪ್ರೀವಿಯಸ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಯಾಕಂದ್ರೆ ಕೆಲವೊಬ್ಬರಿಗೆ ತುಂಬಾ ಡೀಪ್ ಇರೋಂಥ ಬ್ಯಾಕ್ ನೆಕ್ ಎಲ್ಲ ಬೇಡ ಅನ್ನೋರು ಇದನ್ನ ಜಜ್ ಮಾಡ್ಕೊಂಡು ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ನನ್ನ ಹೈಟು 5'2" ಇದೆ. ಸೊ ಈ ಎಲ್ಬೋ ಲೆಂತ್ ನೋಡಿ ನೀವು ಎಷ್ಟಾಗುತ್ತೆ ಅಂತ. ಸೊ ನನಗೆ ಕರೆಕ್ಟಾಗಿ ಎಲ್ಬೋ ಲೆಂತ್ವರೆಗೂ ಆಗಿದೆ. ಬಟ್ ಇದ್ರದ್ದು ಪ್ರಾಬ್ಲಮ್ ಒಂದೇನೆಂದರೆ ಈ ಸೀಕ್ವೆನ್ಸು ತುಂಬ ಇಲ್ಲಿ ಎಜ್ಜ್ವರೆಗೂ ಬಂದಿದೆ. ಸೊ ಇದು ಒಂದು ಸ್ವಲ್ಪ ಈ ಎಲ್ಬೋ ಪಾರ್ಟಲ್ಲಿ ಚುಚ್ಚುತ್ತೆ. ಸೊ ಇನ್ನೊಂದು ಚೂರು ಶಾರ್ಟ್ ಬೇಕಿದ್ರೆ ಇದು ಮಾಡ್ಕೋಬೋದು, ಬಟ್ ಅದೊಂದೇ ಪ್ರಾಬ್ಲಮ್. ಬಿಕಾಸ್ ಸೀಕ್ವೆನ್ಸ್ ಇದನ್ನು ನೀವು ಫೈನಾಗಿ ಕಟ್ ಕೂಡ ಮಾಡ್ಕೋಬೋದು, ಬಿಕಾಸ್ ಇದೇ ನಿಮಗೆ ಇರಿಟೇಟ್ ಆಗುತ್ತೆ. ಬಾಕಿ ಕ್ವಾಲಿಟಿ ಜಸ್ಟ್ ಸೂಪರ್. ಇದನ್ನು ನೀವು ಮಲ್ಟಿಪರ್ಪಸ್ ಆಗೂ ಕೂಡ ಯೂಸ್ ಮಾಡ್ಬೋದು. ಮಸ್ಟ್ ಆ್ಯಂಡ್ ಶುಡ್ ಇದು ಟ್ರೈ ಮಾಡಲೇಬೇಕಾದಂಥ ಬ್ಲೌಸ್. ಇದು ಸೂಪರ್ ಆಗಿದೆ, ಜಸ್ಟ್ ಟ್ರೈ ಮಾಡಿ ಒನ್ಸ್. ಬಟ್ ಇದನ್ನು ನೀವು ಟ್ರೂ ಸೈಜ್ ಪರ್ಚೇಸ್ ಮಾಡ್ಕೊಳ್ಳಿ. ಡೀಪ್ ನೆಕ್ ಬ್ಲೌಸು, ಈಚ್ ಬ್ಲೌಸ್ ಮೇಲೆ ಈ ಥರ ಸ್ಟುಡಿಯೋ ಶೃಂಗಾರ ಅಂತ ಅವ್ರದ್ದು ಲೇಬಲ್ ಕೂಡ ಸಿಗುತ್ತೆ. ಆ್ಯಂಡ್ ಈ ಥರ ಲೇಬಲ್ ಅಟ್ಯಾಚು ಇರುತ್ತೆ. ಸೊ ಒರಿಜಿನಲ್ ಪ್ರಾಡಕ್ಟ್ ಬರುತ್ತೆ ಅವ್ರದ್ದು. ಸೊ ಇದ್ರ ಮೇಲೆ ಸೈಜ್ ನಾನು ಇದನ್ನು 42 ಪರ್ಚೇಸ್ ಮಾಡಿದ್ದೀನಿ. ಸೊ ದಿಸ್ ಈಸ್ ದ ಬ್ಲೌಸ್. ಸೊ ಸೆಕೆಂಡ್ ಬ್ಲೌಸ್ ಒಂದು ಅಗೇನ್ ಪಾರ್ಟಿ ವಿಯರ್ ಬ್ಲೌಸ್, ಸಿಲ್ವರ್ ಬ್ಲೌಸ್, ಮಸ್ಟ್ ಆ್ಯಂಡ್ ಶುಡ್ ನಿಮ್ಮ ಹತ್ರ ಇರಲೇಬೇಕಾದಂಥ ಬ್ಲೌಸ್. ಇದು ಬಂದುಬಿಟ್ಟು ಬ್ರೋಕೇಡ್ ಮಟೀರಿಯಲ್. ಇದು ಕೂಡ ಡೀಪ್ ನೆಕ್, ಫ್ರಂಟ್ ಆ್ಯಂಡ್ ಬ್ಯಾಕ್ ಡೀಪ್ ನೆಕ್ ಯು ಶೇಪ್ ಇರುವಂಥ ಬ್ಲೌಸ್. ಇದು ಇದರದ್ದು ಬ್ಯಾಕ್ ಹುಕ್ಸ್ ಇದೆ ನೋಡಿ, ಇದು ಬ್ಯಾಕ್ ಹುಕ್ಕು. ಅಗೇನ್ ಹುಕ್ಕಿನ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇಲ್ಲಿ 3 ಹುಕ್ ಬರ್ತಿದೆ ಇದಕ್ಕೆ. ಸೊ ಆ್ಯಂಡ್ ಒಳಗಡೆ ಕಾಟನ್, ಪ್ಯೂರ್ ಕಾಟನ್ ಲೈನಿಂಗ್ ಇದೆ. ಇದಕ್ಕೂ ಕೂಡ ಮಾರ್ಜಿನ್ ಇದಕ್ಕೆ ನೋಡಿ ಇಷ್ಟು ಮಾರ್ಜಿನ್ ನಿಮಗೆ ಸಿಗುತ್ತೆ. ಸೊ ಡೆಫಿನೆಟ್ಲಿ ನೆಕ್ಸ್ಟ್ ಒನ್ ಆ್ಯಂಡ್ ಹಾಫ್ ಸೈಜ್ವರೆಗೂ ನೀವು ಇದನ್ನು ಎಕ್ಸ್ಟೆಂಡ್ ಮಾಡ್ಕೋಬೋದು. ಸೊ ತುಂಬ ಚೆನ್ನಾಗಿರೋ ಮಾರ್ಜಿನ್ ಕೊಟ್ಟಿದ್ದಾರೆ. ಇದು ಸೈಜ್ ಬಂದುಬಿಟ್ಟು ನಾನು ಯೂಶ್ವಲಿ 40-42 ಪರ್ಚೇಸ್ ಮಾಡ್ತೀನಿ, ಇದನ್ನು 40 ಪರ್ಚೇಸ್ ಮಾಡಿದ್ದೀನಿ. ಸೊ ಇದರದ್ದು ಬ್ಯಾಕು ತುಂಬ ತುಂಬ ಡೀಪ್ ಇದೆ. ಇದು ಎಲ್ಬೋ ಲೆಂತ್ವರೆಗೂ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ತೀರ ಹೇಗೆ ಕಾಣಿಸ್ತಾ ಇದೆ ಅಂತ. ತುಂಬ ಕ್ಲಾಸಿಯಾಗಿ ಕಾಣುವಂಥ ಸಿಲ್ವರ್ ಬ್ಲೌಸ್, ಬ್ರೋಕೇಡ್ ಮಟೀರಿಯಲ್ ಇದೆ ಎಲ್ಬೋ ಲೆಂತ್ವರೆಗೂ. ಇದರದ್ದು ಸ್ಲೀವ್ ಇದೆ. ಸೊ ಇದು ಎಡ್ಜ್ ಏನು ಇದಕ್ಕೆ ಮಾರ್ಜಿನ್ ಏನು ಕೊಟ್ಟಿಲ್ಲ. ಸೊ ಫ್ರಂಟ್ ಸಖತ್ ಡೀಪ್ ಆಗಿದೆ ನಾನು ನಿಮಗೆ ಇದರದ್ದು. ಬಟ್ ಇದಕ್ಕೂ ಕೂಡ ಟ್ಯಾಗ್ ಕೊಟ್ಟಿದ್ದಾರೆ ಸ್ಟುಡಿಯೋ ಶೃಂಗಾರ. ಸೊ ಈಚ್ ಬ್ಲೌಸ್ಗೆ ನಿಮಗೆ ಸ್ಟುಡಿಯೋ ಶೃಂಗಾರದ್ದು ಲೇಬಲ್ ಸಿಕ್ಕೇ ಸಿಗುತ್ತೆ. ಸೊ ನಾನು ಇದಕ್ಕೆ ಬ್ಯಾಕ್ ಡೋರಿ ಕೊಟ್ಟಿದ್ದಾರೆ, ಬ್ಯಾಕ್ ಡೋರಿಗೂ ಕೂಡ ಟಾಸಲ್ ಇದೆ. ಸೊ ಫ್ರಂಟ್ ಆ್ಯಂಡ್ ಬ್ಯಾಕ್ ಬಟ್ಟೆ ತುಂಬ ತುಂಬ ಸಾಫ್ಟ್ ಇದೆ, ನೀವು ಹಾಕ್ಕೊಂಡ್ರೆ ನಿಮ್ಗೆ ಇರಿಟೇಟ್ ಆಗೋದೇ ಇಲ್ಲ. ಸೂಪರ್ ಕ್ವಾಲಿಟಿ ಆದಂಥ, ಇದನ್ನು ಯಾರೂ ರಿವ್ಯೂ ಮಾಡಿರಲೇ ಇಲ್ಲ, ಯಾಕೆ ಪರ್ಚೇಸ್ ಮಾಡಿಲ್ಲ ಗೊತ್ತಿಲ್ಲ. ಬಟ್ ಡೆಫಿನೆಟ್ಲಿ ಟ್ರೈ. ನಿಮ್ಮ ಹತ್ರ ಏನಾದರೂ ಪ್ಲೇನ್ ಸ್ಯಾರಿಗಳಿದ್ರೆ, ಕಾಟನ್ ಸ್ಯಾರಿಗಳಿದ್ರೆ ಅಥವಾ ಪಾರ್ಟಿ ವಿಯರ್ ಸ್ಯಾರಿಗಳು, ಅದಕ್ಕೆ ಮೇಲೆ ಇದು ಮಸ್ಟ್ ಆ್ಯಂಡ್ ಶುಡ್. ನಿಮಗೆ ಹೋಲ್ ಡೇ ಹಾಕ್ಕೊಂಡ್ರೂ ಕೂಡ ಇದು ಇರಿಟೇಟ್ ಆಗಲ್ಲ, ಅಷ್ಟು ಸಾಫ್ಟ್ ಕಾಟನ್ ಬಟ್ಟೆ ಹಾಕಿದೆ ಇದರಲ್ಲಿ. ಸೊ ಇದು ಕೂಡ ಪ್ರಿನ್ಸೆಸ್ ಕಟ್ ಇದೆ ಇದರಲ್ಲಿ. ಸೊ ನೀಟಾಗಿ ಕೂತ್ಕೊಳ್ಳುತ್ತೆ. ಬಟ್ ಓನ್ಲಿ ಒನ್ ಅಂದರೆ ನಿಮ್ಮ ಬ್ಯಾಕು ತುಂಬ, ನೀವು ಇಮೇಜಲ್ಲಿ ನೋಡ್ತಿರೋ ಹಾಗೆ, ಈವನ್ ಅಮೆಜಾನಲ್ಲಿ ಕೊಟ್ಟಿರುವಂಥ ಇಮೇಜಸ್ ಕೂಡ ನಾನು ಹಾಕ್ತಾ ಇದ್ದೀನಿ, ಅಷ್ಟೊಂದು ಡೀಪ್ ಅನ್ಸಲ್ಲ. ಬಟ್ ಟ್ರೂಲಿ ಇದು ತುಂಬ ತುಂಬ ಡೀಪ್ ಆ್ಯಂಡ್ ವೈಡ್ ಆಗಿರುವಂಥ ಬ್ಯಾಕು. ಫ್ರಂಟ್ ಆ್ಯಂಡ್ ಬ್ಯಾಕದ್ದು ನಿಮಗೆ ನೆಕ್ ಮೆಜರ್ಮೆಂಟ್ ಮಾಡಿ ತೋರಿಸ್ತೀನಿ. ಸೊ ಫ್ರಂಟ್ ನೆಕ್ ನಿಮಗೆ ಅರೌಂಡ್ 7.5 inches ಬರುತ್ತೆ. ಫ್ರಂಟ್ ನೆಕ್ ನಿಮಗೆ ಇದರದ್ದು ಕರೆಕ್ಟಾಗಿ ಹಿಡಿದಾಗ, ಸೊ ಈ ಥರ 7.5 inches, ಅರೌಂಡ್ 8 inches ನಿಮಗೆ ಫ್ರಂಟ್ ನೆಕ್ ಡೆಪ್ತ್ ಬರುತ್ತೆ. 7.5-8 inches ಇದು ಫ್ರಂಟ್ ನೆಕ್. ಬ್ಯಾಕ್ ನೆಕ್ದು ಒಂದು ನಿಮಿಷ. ಸೊ ಬ್ಯಾಕ್ ನೆಕ್ ನೋಡಿ ಕಂಪ್ಲೀಟ್ ಇಲ್ಲಿಂದ ಹಿಡಿದಿದ್ದೀನಿ. ಸೊ ನಿಮಗೆ 12 inches ಡೆಪ್ತ್ ಬರುತ್ತೆ, ಇದು ಕಂಪ್ಲೀಟ್ ಡೀಪಾಗಿ ನೋಡಿ ಇಲ್ಲಿ ಹಿಡಿದ್ರೆ ನಿಮಗೆ 12 inches ಡೀಪ್ ಬರುತ್ತೆ. ಸೊ ನಿಮಗೆ ನೋಡಿಕೊಂಡು ಈ ಬ್ಲೌಸನ್ನು ನೀವು ಪರ್ಚೇಸ್ ಮಾಡಿ. ನಿಮಗೆ ತುಂಬ ಡೀಪ್ ಬ್ಯಾಕ್ ನೆಕ್ ಎಲ್ಲ ಬೇಡ ಅನ್ನೋರು ಇದ್ರ ನೀವು ಪರ್ಚೇಸ್ ಮಾಡೋಕ್ಕೆ ಆಗಲ್ಲ. ಇವನ್ ಇದು ನಾನ್ ಪ್ಯಾಡೆಡ್ ಬ್ಲೌಸ್, ಇದು ಕೂಡ ಅಷ್ಟೇ ನಾನ್ ಪ್ಯಾಡೆಡ್ ಇದೆ, ಇದಕ್ಕೆ ಪ್ಯಾಡ್ ಇಲ್ಲ. ಸೊ
ಸೊ ಇದನ್ನ ನೋಡ್ಕೊಂಡು ಪರ್ಚೇಸ್ ಮಾಡಿ. ಓನ್ಲಿ ಒನ್ ಡ್ರಾಬ್ಯಾಕ್ ಅಂದರೆ ಬ್ಯಾಗ್ ತುಂಬ ಡೀಪ್ ಆಗಿದೆ, ನಿಮಗೆ ಡೀಪ್ ಬ್ಯಾಗ್ ಬೇಡ ಅನ್ನೋರು ಇದನ್ನು ಪರ್ಚೇಸ್ ಮಾಡೋ ಹೋಗಿಲ್ಲ. ಬಟ್ ಸೂಪರ್ಬ್ ಆಗಿ ಮಸ್ಟ್ ಆ್ಯಂಡ್ ಶುಡ್ ವಾರ್ಡ್ರೋಬಲ್ ಇರಬೇಕಾದಂಥ ಸಿಲ್ವರ್ ಕಲರ್ ಬ್ಲೌಸ್ ಅಂತ ಹೇಳ್ಬೋದು. ಸೀಕ್ವೆನ್ಸು ಕೂಡ ತುಂಬ ಚೆನ್ನಾಗಿದೆ ನೋಡಿ, ತುಂಬ ಸಾಫ್ಟ್, ಮೇನ್ ಇದು ಬಟ್ಟೆ ತುಂಬಾ ಸಾಫ್ಟ್ ಇದೆ. ಸೊ ಮಸ್ಟ್ ಆ್ಯಂಡ್ ಶುಡ್ ಇದನ್ನು ಟ್ರೈ ಮಾಡಿ. ಸೊ ನೆಕ್ಸ್ಟ್ ಬ್ಲೌಸ್ ಕಾಟನ್ ಮಲ್ಟಿ ಕಲರ್ ಚೆಕ್ಸ್ ಬ್ಲೌಸ್, ಇದಂತೂ ಮಸ್ಟ್ ಆ್ಯಂಡ್ ಶುಡ್ ಇರಲೇಬೇಕು. ಇದು ಕೂಡ ಕಾಟನ್, ಪ್ಯೂರ್ ಕಾಟನ್ ಆದಂಥ. ಆ್ಯಂಡ್ ಇದರದ್ದು ಮೇನ್ ಕಲರ್ ಕಾಂಬಿನೇಷನ್ ನೋಡಿ, ತುಂಬ ವೈಬ್ರೆಂಟ್ ಇಲ್ಲ ಇದು. ಮಸ್ಟ್ ಆ್ಯಂಡ್ ಶುಡ್ ಎಲ್ಲ ಡಾರ್ಕ್ ಕಲರ್ಸ್ ಕೊಟ್ಟಿದ್ದಾರೆ, ಬ್ರೈಟ್ ಕಲರ್ಸ್ ಕೊಟ್ಟಿದ್ದಾರೆ. ಬಟ್ ಫೂಷಿಯಾ ಟೈಪ್ ಅಲ್ಲ ಇದು, ತುಂಬ ಡಿಸೆಂಟಾಗಿ ಕಾಣಿಸುತ್ತೆ. ಯಾವುದೇ ಏಜ್ ಅವ್ರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಇದರದ್ದು ಮೇನ್ ಬೋಟ್ ನೆಕ್, ಇದು ಬ್ಯಾಕ್ ನೆಕ್, ಬ್ಯಾಕ್ ಹುಕ್ಸ್ ಇದೆ ಇದಕ್ಕೆ. ಇದು ಬ್ಯಾಕ್ ಹುಕ್ಕು, ಫ್ರಂಟ್ ಈ ಥರ ಇದೆ. ಸೊ ಇದು ಫ್ರಂಟ್, ಇದು ಕೂಡ ಪ್ರಿನ್ಸೆಸ್ ಕಟ್ ಇರುವಂಥ ಬ್ಲೌಸು. ಆ್ಯಂಡ್ ಎಲ್ಬೋ ಲೆಂತ್ ಸ್ಲೀವ್ ಇದಕ್ಕೆ, ನೀವು ನೋಡ್ತಾ ಇದ್ದೀರಾ ಇಮೇಜ್ ಹೇಗೆ ಕಾಣಿಸ್ತಾ ಇದೆ ಅಂತ. ಸೊ ಪ್ಲೇನ್ ಸ್ಯಾರಿ, ಇದುವೇ ಸಿಲ್ಕ್ ಅಥವಾ ಕಾಟನ್ ಸ್ಯಾರಿಗಳು, ಅದ್ರ ಜೊತೆಗೂ ನೀವು ಇದನ್ನು ಪೇರ್ ಮಾಡ್ಕೋಬಹುದು. ಇದಕ್ಕೆ ಸ್ಲೈಟಾಗಿ ಇಲ್ಲಿ ಬಾರ್ಡ್ರ್ ಇದಕ್ಕೆ ಕೊಟ್ಟಿದ್ದಾರೆ. ಸೊ ಅಗೇನ್ ಇದು ಕೂಡ ಸ್ಟುಡಿಯೋ ಶೃಂಗಾರ್. ಈ ಸ್ಟುಡಿಯೋ ಶೃಂಗಾರ್ ಬ್ಲೌಸ್ಗಳಲ್ಲಿ ಡೀಪ್ ನೆಕ್ ಬ್ಲೌಸ್ ಪರ್ಚೇಸ್ ಮಾಡುವಂಗಿದ್ರೆ ಎಕ್ಸಾಕ್ಟ್ ಸೈಜ್ ನಿಮ್ಮ ಸೈಜನ್ನು ಮಾತ್ರ ಪರ್ಚೇಸ್ ಮಾಡಿ. ಬಟ್ ನಾನು ಮುಂಚೆ ಕೂಡ ರಿವ್ಯೂ ಮಾಡಿದ್ದೀನಿ, ಒಂದೆರಡು ಈ ಥರ ಬೋಟ್ ನೆಕ್ ಇರುವಂಥ ಬ್ಲೌಸ್ಗಳು ಬೆಟರ್ ನೆಕ್ಸ್ಟ್ ನಿಮ್ಮ ಟ್ರೂ ಸೈಜ್ಗಿಂತ ಒಂದು ಸೈಜ್ ಬಿಗ್ಗರ್ ತೊಗೊಳ್ಳಿ. ಯಾಕಂದರೆ ಸ್ಲೀವ್ಸ್ ತುಂಬ ಟೈಟ್ ಆಗಿರುತ್ತೆ, ಬಾಡಿ ಡಿಫ್ರೆಂಟ್ ಇರುತ್ತೆ. ಸೊ ಒಂದು ಸೈಜ್ ನೀವು ದೊಡ್ಡದು ತೊಗೊಂಡ್ಬಿಟ್ರೆ ನೀವು ಓವರ್ಆಲ್ ಇದನ್ನು ಆಲ್ಟರ್ ಮಾಡ್ಕೋಬಹುದು. ಸೊ ಇದನ್ನು ನಾನು ಪರ್ಚೇಸ್ ಮಾಡಿದ್ದು 40. ಸೊ ಯೂಶ್ವಲಿ 42 ನಾನು ಪರ್ಚೇಸ್ ಮಾಡಬೇಕು, ಇದು 42. ಬಟ್ ಇದನ್ನು ನಾನು 40 ಪರ್ಚೇಸ್ ಮಾಡಿದ್ದೀನಿ, ಸ್ಟಿಲ್ ಇದು ನನಗೆ ಕರೆಕ್ಟಾಗಿ ಸೈಜ್ ಸೆಟ್ ಆಗಿದೆ. ಬಟ್ ಬೆಟರ್ ನೀವು ನೆಕ್ಸ್ಟ್ ಸೈಜ್ ಇದನ್ನು ಪರ್ಚೇಸ್ ಮಾಡಿದ್ರೆ ಒಳ್ಳೆಯದು. ಇವನ್ ಇದ್ರದ್ದು ಕೂಡ ಹುಕ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒಳಗಡೆ ಪ್ಯೂರ್ ಕಾಟನ್ ಲೈನಿಂಗ್ ಆಗಿದೆ, ಪ್ಯೂರ್ ಕಾಟನ್ ಲೈನಿಂಗ್ ಇದೆ, ತುಂಬ ಒಳ್ಳೆ ಕ್ವಾಲಿಟಿ ಕಾಟನ್ ಇದು. ಸೊ ಇದಕ್ಕೂ ಕೂಡ ಲೈನಿಂಗ್, ಸ್ಟುಡಿಯೋ ಶೃಂಗಾರ್ ಬ್ಲೌಸ್ ಅದೇ ಪ್ಲಸ್ ಪಾಯಿಂಟ್, ನಿಮಗೆ ಮಾರ್ಜಿನ್ ತುಂಬ ಚೆನ್ನಾಗಿ ಕೊಡ್ತಾರೆ. ಸೊ ಆಲ್ಮೋಸ್ಟ್ ನೋಡಿ 1.5 inch ವರೆಗೂ ನಿಮಗೆ ಇಲ್ಲಿ ಮಾರ್ಜಿನ್ ಕೊಟ್ಟಿದ್ದಾರೆ. ಇವನ್ ನೀವು ಇದನ್ನು ಇವು ಲೂಸ್ ಕೂಡ ಮಾಡ್ಕೋಬಹುದು. ಸೊ ಅಗೇನ್ ಸೂಪರ್ ಕ್ವಾಲಿಟಿ, ಆ್ಯಂಡ್ ಇದು ಕೂಡ ಮಸ್ಟ್ ಹ್ಯಾವ್ ಇರಲೇಬೇಕಾದಂಥ ಒಂದು ಸ್ಯಾರಿ ಬ್ಲೌಸು. ಯಾಕಂದರೆ ಇದೊಂದು ಇದ್ದರೆ ನೀವು ತುಂಬ ಸ್ಯಾರಿಗಳ ಜೊತೆ ಇದನ್ನು ಪ್ಯಾರಪ್ ಮಾಡ್ಕೋಬಹುದು. ಇದು ಪ್ರೈಸ್ ಬಂದುಬಿಟ್ಟು ಅರೌಂಡ್ 600 ಒಳಗಡೆ ನಿಮಗೆ ಸಿಗುತ್ತೆ. ಸೊ ಪ್ರೈಸ್ ಪಾಯಿಂಟಿಗೆ ಸೂಪರ್ಬ್ ಆಗಿರುವಂಥ ಬ್ಲೌಸ್ ಇದು, ಕ್ವಾಲಿಟಿ. ಇವನ್ ಸ್ಟಿಚ್ ಮಾಡೋಕ್ಕೆ ಹೋದ್ರೆ ಇನ್ನೂ ಕಾಸ್ಟ್ಲಿ ಆಗುತ್ತೆ. ಡೆಫಿನೆಟ್ಲಿ ಆಫರ್ ಟೈಮಲ್ಲಿ ಈ ಬ್ಲೌಸನ್ನು ಮಾತ್ರ ನೀವು ಟ್ರೈ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ನೋಡಿ, ಜಸ್ಟ್ ಪ್ಲೇನ್ ಗ್ರೀನ್ ಸ್ಯಾರಿ ಮೇಲೆ ಇದನ್ನು ಯೂಸ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಸೊ ಮಸ್ಟ್ ಆ್ಯಂಡ್ ಶುಡ್ ಇದು ಕಾಟನ್, ಇವನ್ ತುಂಬ ಸಾಫ್ಟ್ ಸಾಫ್ಟ್ ಆಗಿರುವಂಥ ಬಟ್ಟೆ, ಒಳ್ಳೆ ಕ್ವಾಲಿಟಿ ಕಾಟನ್ ಇದೆ. ಸೊ ಕಾಟನ್ ಅಂದಮೇಲೆ ಸ್ವಲ್ಪ ಮಟ್ಟಿಗೆ ಶ್ರಿಂಕ್ ಆಗೇ ಆಗುತ್ತೆ. ಸೊ ಅದನ್ನು ನೀವು ಮೈಂಡಲ್ಲಿ ಇಟ್ಕೊಂಡು ಒನ್ ಸೈಜ್ ಲಾರ್ಜರ್ ತೊಗೊಂಡ್ಬಿಟ್ರೆ ಅದನ್ನು ರಿಟರ್ನ್ ಮಾಡೋ ಪ್ರಾಬ್ಲಮ್ಮೇ ಇರೋದಿಲ್ಲ. ಸೊ ಸ್ವಲ್ಪ ಆರ್ಡರ್ ಮಾಡಿದ್ರೆ ಎಲ್ಲನೂ ಬ್ಲೌಸ್ಗಳು ಫಿಟ್ಟಿಂಗ್ ಕೂಡ ಚೆನ್ನಾಗಿರುತ್ತೆ. ಸೊ ಇದು ನನಗೆ ತುಂಬ ಇಷ್ಟವಾದಂಥ ಬ್ಲೌಸ್ಗಳು. ಸಿ ಈ ಮೂರು ಬ್ಲೌಸ್ಗಳು ಸೆಲೆಕ್ಟ್ ಮಾಡಿದ್ದಂದರೆ ನೀವು ಎಲ್ಲರೂ ಟ್ರಾವೆಲ್ ಮಾಡೋವಾಗ ಜಸ್ಟ್ ಸ್ಯಾರಿಗಳ ಜೊತೆ ಈ ಮೂರು ಬ್ಲೌಸ್ ಇದ್ದರೂ ಸಾಕು, ಸುಮಾರು ಸೀರೆಗಳ ಜೊತೆ ನೀವು ಇದನ್ನು ಪೇರ್ ಅಪ್ ಮಾಡ್ಕೋಬಹುದು. ಅದೊಂದು ಟ್ರಾವೆಲ್ ಫ್ರೆಂಡ್ಲಿ ಬ್ಲೌಸಸ್ ಅಂತಲೂ ಹೇಳ್ಬೋದು ಇವನ್ನ. ಸೊ ನೋಡಿದ್ರಲ್ಲ ಮೂರು ಬ್ಲೌಸ್ಗಳು ರಿವ್ಯೂನ ಹೇಗಿದೆ ಕ್ವಾಲಿಟಿ ಅಂತ. ಸ್ವಲ್ಪ ಇದನ್ನು ನಾನು ಡಿಟೇಲಾಗಿ ಮಾಡೋಕೆ ಹೋಗ್ತೀನಿ, ಯಾಕಂದರೆ ವೀಡಿಯೋಗಳು ನೋಡಿದ ಮೇಲೆ ನಿಮಗೆ ಸರಿಯಾಗಿ ಜಜ್ಮೆಂಟ್ ಸಿಗಬೇಕು. ಯಾವ ಬ್ಲೌಸ್ ಎಷ್ಟು ಲೆಂತ್ ಇದೆ, ಎಷ್ಟು ಬ್ಯಾಕ್ ಆ್ಯಂಡ್ ಫ್ರಂಟ್ ನೆಕ್ ಡೆಪ್ತ್ ಎಷ್ಟಿದೆ, ಅದು ಅವಾಗ ನೀವು ತೊಗೊಳ್ಳೋದು ಜಜ್ಮೆಂಟ್ ಕರೆಕ್ಟ್ ಆಗುತ್ತೆ. ಸುಮಾರು ವೀಡಿಯೋಗಳು ನಾನು ನೋಡ್ತೀನಿ, ಜಸ್ಟ್ ಬ್ಲೌಸ್ ಈಗ ತೋರಿಸ್ಬಿಡ್ತಾರೆ, ಅದು ನಮಗೆ ತೊಗೊಂಡಾಗ ಎಷ್ಟು ಫ್ರಂಟ್ ಆ್ಯಂಡ್ ಬ್ಯಾಕ್ ನೆಕ್ ಇದೆ ಅಥವಾ ಲೆಂತ್ ಎಷ್ಟಿದೆ ಗೊತ್ತಾಗೋದಿಲ್ಲ. ಸೊ ನಾನು ಸ್ವಲ್ಪ ಡಿಟೇಲಾಗಿ ಮಾಡೋಕೆ ಹೋಗ್ತೀನಿ, ಯಾಕಂದರೆ ಕ್ಲಿಯರಾಗಿ ಐಡಿಯಾ ಸಿಕ್ಕರೆ ತೊಗೊಳ್ಳೋವಾಗ ನೀವು ಸರಿಯಾಗಿ ಜಡ್ಜ್ ಮಾಡ್ಕೋಬಹುದು ಅಥವಾ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ವೀಡಿಯೋ ಅನ್ಸ್ ಅಂದ್ಕೊಂಡು ನಾನು ಸ್ವಲ್ಪ ಡಿಟೇಲಾಗಿ ಹೇಳಿರ್ತೀನಿ. ಸೊ ಇದಿಷ್ಟು ನನ್ನ ರಿವ್ಯೂ ಮಸ್ಟ್ ಆ್ಯಂಡ್ ಶುಡ್. ನನ್ನ ಪ್ರಕಾರ ನಾನು ಡೆಫಿನೆಟ್ಲಿ ಮೂರು ಬ್ಲೌಸ್ಗಳನ್ನು ರೆಕಮೆಂಡ್ ಮಾಡ್ತೀನಿ. ಆಫರ್ ಟೈಮಲ್ಲಿ ಇದ್ದಾಗ ಮಾತ್ರ ಪರ್ಚೇಸ್ ಮಾಡಿ, ಅವಾಗ ನಿಮಗೆ ಒಳ್ಳೆ ಡಿಸ್ಕೌಂಟ್ ಸಿಗುತ್ತೆ. ನೀವೇನಾದ್ರು ಅಮೆಝಾನ್ ಪ್ರೈಮ್ ಮೆಂಬರ್ ಆಗಿದ್ದರೆ ಇನ್ನೂ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ಸೊ ಅವಾಗ ಮಾತ್ರ ನೀವು ಟ್ರೈ ಮಾಡಿ. ಸೊ ಒಳ್ಳೆ ಬ್ಲೌಸ್ ತುಂಬ
ಡಿಸೈನರ್ ಆಗಿರುವಂಥ ಆ್ಯಂಡ್ ರೀಸನೇಬಲ್ ಪ್ರೈಸಲ್ಲಿ ನಿಮಗೆ ಈ ಮೂರು ಬ್ಲೌಸ್ಗಳು ಸಿಗುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ. ಐ ಹೋಪ್ ನಿಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂದ್ಕೊಳ್ತೀನಿ. ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಆಲ್ರೆಡಿ ನನ್ನ ಚಾನಲಲ್ಲಿ ಕೆಲವೊಂದು ಈ ಥರದ ರಿವ್ಯೂ ವಿಡಿಯೋಗಳಿದೆ, ಒಂದ್ಸಲ ವಿಸಿಟ್ ಮಾಡಿ, ಮೇ ಬಿ ನಿಮಗೆ ನನ್ನ ಚಾನಲ್ ಇಷ್ಟ ಆಗಬಹುದು. ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ಆ್ಯಂಡ್ ಬೆಲ್ ಐಕಾನನ್ನು ಪ್ರೆಸ್ ಮಾಡಿದಾಗ ಮಾತ್ರ ನನ್ನ ಹೊಸ ವಿಡಿಯೋಗಳು ನಿಮಗೆ ಅಪ್ಲೋಡ್ ಆದಾಗ ನೋಟಿಫೈ ಆಗುತ್ತೆ. ಸೊ ಥ್ಯಾಂಕ್ಸ್ ಫಾರ್ ವಾಚಿಂಗ್. ಫಾಲೋ ಮೀ ಆನ್ ಇನ್ಸ್ಟಾಗ್ರಾಮ್. ಇನ್ಸ್ಟಾಗ್ರಾಮಲ್ಲೂ ಕೂಡ ಕೆಲವೊಂದು ನಾನು ಪೋಸ್ಟ್ಗಳು ಹಾಕ್ತಾ ಇರ್ತೀನಿ, ನೀವು ಅದನ್ನು ಫಾಲೋ ಮಾಡಿದರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಸೊ ಥ್ಯಾಂಕ್ಸ್ ಫಾರ್ ವಾಚಿಂಗ್. ನಾನು ಇಂದು ಒಂದು ಚಾನಲ್ ಇದೆ, ಹಿಂದಿ ಚಾನಲ್, ಅದರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅದರಲ್ಲೂ ಸುಮಾರು ನಿಟ್ಟಿಂಗ್, ಕ್ರೋಶಿಯಾ, ಮೇಕಪ್ ಪ್ರಾಡಕ್ಟ್ ರಿವ್ಯೂ ಈ ಥರ ತುಂಬ ತುಂಬ ಅಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ವೀಡಿಯೋ ಇದೆ. ಆ ಚಾನಲ್ ಹಿಂದಿಯಲ್ಲಿದೆ ಕಂಪ್ಲೀಟಾಗಿ. ಸೊ ಅದನ್ನು ಒಂದ್ಸಲ ವಿಸಿಟ್ ಮಾಡಿ ಆ ಚಾನಲ್. ಮೇ ಬಿ ನಿಮಗೂ ಕೂಡ ಏನಾದ್ರು ಇಷ್ಟ ಆಗ್ಬೋದು ಅದರಲ್ಲಿರೋ ಕಂಟೆಂಟು. ಸೊ ಅದನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಟೇಕ್ ಕೇರ್, ಬಾಯ್, ಥ್ಯಾಂಕ್ಸ್ ಫಾರ್ ವಾಚಿಂಗ್.